Hi friends, Maya Loka Canada channel ge tammellarigu swagata. Friends, nani dina beauty tip eno helta illa, ondu ellarigu bekagiruvanta mukhyavagiruvanta health tip bage telista idini. Ineno malegala chaligala bantu andre sollegalu nentru bandange manege bande vidutte alva. So adike naavu halvar reetiyagi market alli siguvanta product galna use martivi. Coils agirbodu athwa ee riti paper cords galna ella use martivi. ಇದರ ಹೊಗೆನ ತಗೊಳ್ಳೋದ್ರಿಂದ ನಮಗೆ ಹಲವಾರು ರೀತಿಯಾದಂತಹ ಕಾಯಿಲೆಗಳು ಬರುತ್ತೆ. ಇನ್ನು ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳಿತ್ತು ಅಂದ್ರೆ ಸೊ ಅವರಿಗೆ ಬೇಗನೆ ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕಾಗಿ ಫ್ರೆಂಡ್ಸ್, ನಾನಿವತ್ತು ಕೆಲವೊಂದು ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನೇ ಬಳಸಿಬಿಟ್ಟು ನಾವು ಈ ಕಾಯಿಲ್ಸ್ ಎಲ್ಲ ಯಾವ ರೀತಿಯಾಗಿ ಯೂಸ್ ಮಾಡ್ತೀವಲ್ಲ, ಕಾಯಿಲ್ಸ್ ಆಗಿರ್ಬೋದು, ಕಾರ್ಡ್ಸ್ ಆಗಿರ್ಬೋದು, ಯಾವ ರೀತಿಯಾಗಿ ಯೂಸ್ ಮಾಡ್ತೀವಲ್ವ ಅದೇ ರೀತಿಯಾಗಿರುವಂಥ ಎಫೆಕ್ಟಿವ್ ಆಗಿರುವಂಥ ಒಂದು ಹೋಮ್ ರೆಮಿಡಿನ ತಿಳಿಸ್ತೀನಿ. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು, ಸೊ ಇದು ನಿಮ್ಮೆಲ್ಲರಿಗೂ ಗೊತ್ತಿರತ್ತೆ ಅಂದ್ಕೊಂಡಿದ್ದೀನಿ, ಬಿರಿಯಾನಿ ಎಲೆ. ಸೊ ಇದನ್ನು ನಾವು ಪಲಾವ್ ಮಾಡಲಿಕ್ಕೆ, ಬಿರಿಯಾನಿ ಮಾಡಲಿಕ್ಕೆ ಯೂಸ್ ಮಾಡ್ತೀವಲ್ವ ಅದೇ ಯೂಸ್ ಮಾಡ್ತಾ ಇರೋದು. ಇದರ ಜೊತೆಗೆ ಇನ್ನೂ ಎರಡು ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಬಿಟ್ಟು, ಅಂದರೆ ಒಟ್ಟಾಗಿ ಮೂರು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಬಿಟ್ಟು ನಾವು ಈ ಒಂದು ಹೋಮ್ ರೆಮಿಡಿನ ತಿಳಿಸ್ಬೇಕನ್ಕೊಂಡಿದ್ದೀನಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲನೇದಾಗಿ, ನೀವಿದೇ ಮೊದಲ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಪ್ಲೀಸ್ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಆನಂತರ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನನ್ನ ಮುಂಬರುವ ಹೊಸ ವೀಡಿಯೋಸ್ಗಳನ್ನ ನೀವು ಮಿಸ್ ಮಾಡದೆ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅನಿಸಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಕರ್ಪೂರನ ತಗೊಂಡಿದ್ದೀನಿ. ನೋಡಿ, ಕರ್ಪೂರ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಲ್ವಾ? ಸೊ ಅದನ್ನು ನಾವು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಹಾಗೆ ನಾನಿಲ್ಲಿ ಒಂದು ಟೀಸ್ಪೂನಷ್ಟು ನೀಮ್ ಆಯಿಲ್, ಅಂದರೆ ಬೇವಿನ ಎಣ್ಣೆ ಸಿಗುತ್ತೆ ನಿಮಗೆ, ನೀವು ಹೋಗ್ಬಿಟ್ಟು ಮೆಡಿಕಲಲ್ಲಿ ಅಥವಾ ಸೂಪರ್ ಮಾರ್ಕೆಟಲ್ಲಿ ಕೇಳಿ ಸಿಗುತ್ತೆ. ಸೊ ಇವಾಗ ಈ ಕರ್ಪೂರನ ಈ ಬೇವಿನ ಎಣ್ಣೆಯಲ್ಲಿ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಹಾಕ್ಕೋಬೇಕು. ಈ ರೀತಿ ನೋಡಿದ್ರಲ್ವ, ಈ ರೀತಿ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಒಂದಾದರೆ ಸಾಕಾಗತ್ತೆ, ಒಂದು ಕರ್ಪೂರನ ನುಣ್ಣಗೆ ಪೌಡರ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಈಗ ಇದನ್ನು ಒಂದ್ಸಲ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ಇದನ್ನು ಬೇಕಿದ್ರೆ ನೀವು ಒಂದು ಸಣ್ಣ ಡಬ್ಬಿಯಲ್ಲಿ ಹಾಕಿಟ್ಕೊಂಡು ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು. ಆನಂತರ ಈ ಬಿರಿಯಾನಿ ಎಲೆಗೆ ಈ ಎಣ್ಣೆನ ಎಲ್ಲ ಕಡೆಯೂ ನೀಟಾಗಿ ಸವರ್ಕೋಬೇಕು. ನಾನು ಇವಾಗ ಒಂದು ಎಲೆಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೇನೆ. ನೀವು ಕೂಡ ಅಷ್ಟೇ ಒಂದು ಮೂರ್ನಾಲ್ಕು ಎಲೆಗೆ ಇದೇ ರೀತಿಯಾಗಿ ಅಪ್ಲೈ ಮಾಡಿಟ್ಕೊಳ್ಳಿ. ನೋಡಿದ್ರಲ್ವ, ಜಸ್ಟ್ ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ಸಾಕು. ಅಥವಾ ನೀವೊಂದು ಸ್ಪ್ರೇ ಬಾಟಲ್ನಲ್ಲಿ ಹಾಕಿಟ್ಕೊಂಡು ಒಂದು ಮೂರ್ನಾಲ್ಕು ಎಲೆಗೆ ಡೈರೆಕ್ಟಾಗಿ ಸ್ಪ್ರೇ ಮಾಡ್ಕೋಬೋದು ಈ ರೀತಿ ಬೇಡ ಅಂದ್ಕೊಂಡ್ರೆ. ಫ್ರೆಂಡ್ಸ್, ಸೊಳ್ಳೆಗಳಿಗೆ ಈ ಬಿರಿಯಾನಿ ಎಲೆ ಸ್ಮೆಲ್ ಆಗಿರ್ಬೋದು, ಕರ್ಪೂರದ ಸ್ಮೆಲ್ ಆಗಿರ್ಬೋದು, ಅಥವಾ ಬೇವಿನ ಎಣ್ಣೆ ಸ್ಮೆಲ್ ಆಗಿರ್ಬೋದು, ಈ ಮೂರು ಕಂಡ್ರೂ ಆಗೋದಿಲ್ಲ. ಸೊ ಅದಕ್ಕಾಗಿ ನಾವು ಈ ಮೂರು ಪದಾರ್ಥಗಳನ್ನ ತೊಗೊಂಡಿದ್ದೀವಿ. ಇವಾಗ ಈ ಎಣ್ಣೆ ಹಚ್ಚಿರೋ ಬಿರಿಯಾನಿ ಎಲೆನ ಈ ರೀತಿ ಸುಡಬೇಕು. ಇದರ ಹೊಗೆಗೆ ಸೊಳ್ಳೆಗಳು, ನೋಡಿ ಈ ರೀತಿ ಹೊಗೆ ಬರ್ತಾ ಇದೆ ಅಲ್ವಾ, ಈ ಹೊಗೆಗೆ ಸೊಳ್ಳೆಗಳು ಸತ್ತು ಹೋಗುತ್ತೆ. ಈಗ ಇದನ್ನೇ ಒಂದು ಬೌಲ್ಗೆ ನಾನು ಹಾಕಿ ತೋರಿಸ್ತೀನಿ. ನೋಡಿ, ಒಂದು ನಾಲ್ಕೈದು ಎಲೆಗಳಿಗೆ ಈ ರೀತಿ ಎಣ್ಣೆನ ಸವರ್ಕೊಂಡಿದ್ದೀವಲ್ವ. ಸೊ ಫ್ರೆಂಡ್ಸ್, ನೀವು ಈ ಕಾಯಿಲ್ ಎಲ್ಲ ಹಚ್ಚಿದ್ರೆ ಯಾವ ರೀತಿಯ ಹೊಗೆ ಬರುತ್ತಲ್ವಾ, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಇದರಿಂದ ಕೂಡ ಅದೇ ರೀತಿಯಾಗಿ ಬರುತ್ತೆ. ಸೊ ನೀವು ನೋಡ್ಬೋದು ಕಾಣಿಸುತ್ತೆ. ನೀವು ಈ ಎಲೆನ ಪೂರ್ತಿಯಾಗಿ ಸುಡಬೇಕಂತ ಏನಿಲ್ಲ, ಸ್ವಲ್ಪ ಅಂದರೆ ಇದು ಅಂಟ್ಕೊಂಡ ಮೇಲೆ ನೀವು ಆರಿಸ್ಬಿಡಿ, ಆವಾಗ ಚೆನ್ನಾಗಿ ಹೊಗೆ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಈ ಎಲೆಗೆ ಸ್ವಲ್ಪ ಅಂಟ್ಕೊಂಡಿದೆ ಅಲ್ವಾ, ಇದನ್ನು ನಾನು ಆರಿಸ್ತೀನಿ. ಆರಿಸಿದ್ಮೇಲೆ ಈ ರೀತಿ ಹೊಗೆ ಬರುತ್ತಲ್ವಾ, ಎಲ್ಲ ರೂಮ್ಗಳಿಗೂ ಹೋಗ್ಬಿಟ್ಟು ಈ ರೀತಿ ಒಂದ್ಸಲ ಹೊಗೆನ ಹಾಕ್ಬನ್ನಿ. ಅಥವಾ ನಿಮಗೆ ಸೊಳ್ಳೆ ಎಲ್ಲಿ ಜಾಸ್ತಿ ಇದೆ ಅನಿಸುತ್ತೋ ಅಲ್ಲಿ ಒಂದು ರೂಮ್ನಲ್ಲಿ ಹಾಕಿ ಇಟ್ಬಿಡಿ ಈ ರೀತಿ. ಫ್ರೆಂಡ್ಸ್, ನಾನು ಆಲ್ರೆಡಿ ಈ ಮಸ್ಕಿಟೋಸ್ಗಳನ್ನ ಯಾವ ರೀತಿಯಾಗಿ ಬರದೆ ತಡೀಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ನ್ಯಾಚುರಲ್ ಹೋಮ್ ರೆಮಿಡಿನ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಸೊ ನೀವಿನ್ನೂ ಆ ವಿಡಿಯೋನ ನೋಡಲಿಲ್ಲ ಅಂದ್ಕೊಂಡ್ರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡಿದ್ರಲ್ವ, ಮನೆಯಲ್ಲೇ ನ್ಯಾಚುರಲ್ ಆಗಿ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಯೂಸ್ ಮಾಡಿಬಿಟ್ಟು ನಾವು ಈ ಮಸ್ಕಿಟೋಸ್ಗಳನ್ನ ಅಂದರೆ ಸೊಳ್ಳೆಗಳನ್ನ ಯಾವ ರೀತಿಯಾಗಿ ತಡೆಗಟ್ಬೋದು ಅಂತ. ಸೊ ಅದು ಕೂಡ ಈ ಸಿಂಪಲ್ ಆಗಿರುವಂಥ ಒಂದು ಎಲೆಯಿಂದ ಕೂಡ ಸಾಧ್ಯ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನೀವು ಅನ್ಕೋಬೋದು, ಮೇಡಮ್ ಈ ಎಲೆ ತುಂಬ ಕಾಸ್ಟ್ಲಿ ಇರ್ಬೋದು ಅಂತ ಹೇಳ್ಬಿಟ್ಟು. ಏನಿಲ್ಲ ಫ್ರೆಂಡ್ಸ್, ನೀವು ಒಂದು 10 ರೂಪಾಯಿ ತೊಗೊಂಡ್ರೆ ನಿಮಗೆ ಸುಮಾರಾಗಿ ಒಂದು ಇಷ್ಟು ಕೊಟ್ಬಿಡ್ತಾರೆ.
ಸೊ ಒಂದು 10 ರೂಪಾಯಿ ತಂದು ಇಟ್ಕೊಂಬಿಡಿ. ಯಾವಾಗ ಮಸ್ಕಿಟೋಸ್ ಜಾಸ್ತಿ ಅಂದರೆ ಸೊಳ್ಳೆಗಳು ಜಾಸ್ತಿ ಇರುತ್ತೋ, ಸೊ ನೀವು ಅವಾಗ ಈ ಹೋಮ್ ರೆಮಿಡಿನ ಫಾಲೋ ಮಾಡಿದ್ರೆ ಅಂತೂ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದರ ಹೊಗೆನ ನೀವು ತಗೊಳ್ಳೋದ್ರಿಂದ ಸೊ ಏನೂ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಿದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಮಸ್ಕಿಟೋಸ್ ಅಂತೂ ಒಂದು ಇರದೇ ರೀತಿಯಾಗಿ ಹೋಗ್ಬಿಡತ್ತೆ. ನೀವು ಇದನ್ನ ಯೂಸ್ ಮಾಡಾದ್ಮೇಲೆ ಸ್ವಲ್ಪ ಹೊತ್ತು ಡೋಸ್ ಎಲ್ಲ ಓಪನ್ ಮಾಡಿಬಿಡಿ. ಸೊ ಈ ರೀತಿಯಾಗಿ ನೀವು ಯಾವಾಗ ಬೇಕೋ ಅವಾಗ ಈ ಹೋಮ್ ರೆಮಿಡಿನ ಫಾಲೋ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ಟಿಪ್ಸ್ಗಳಿಗಾಗಿ ನಮ್ಮ ಮಾಯಾಲೋಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.